ಸಚಿವ ಆರ್ ಅಶೋಕ್ ಮನವಿಗೆ ಮಣಿದ ವಕೀಲರು. ಕಂದಾಯ ಸಚಿವರ ಮನವಿಗೆ ಮಣಿದು ಪ್ರತಿಭಟನೆಯನ್ನ ವಾಪಸ್ ತಗೊಂಡಿದ್ದಾರೆ ವಕೀಲರು. ವಕೀಲರಿಗೆ ನ್ಯಾಯ ಕೊಡಿಸೋ ಜವಾಬ್ದಾರಿ ನನ್ನದು ಅಂತ ಕಂದಾಯ ಸಚಿವ ಆರ್ ಅಶೋಕ್ ಹೇಳಿಕೆಯನ್ನ ಕೊಡ್ತಾರೆ. ಸಚಿವ ಆರ್ ಅಶೋಕ್ ಮನವಿಗೆ ವಕೀಲರು ಮಣಿದು ಪ್ರತಿಭಟನೆಯಿಂದ ಹಿಂದೆ ಸರಿದಿದ್ದಾರೆ. ವಕೀಲರ ರಕ್ಷಣೆಗಾಗಿ ಬಿಲ್ ಮಂಡನೆ ಮಾಡ್ತೀವಿ. ವಿಧಾನಸಭೆಯಲ್ಲಿ ವಕೀಲರ ಪರ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಪಿದ್ರು, ಇದನ್ನ ಕಾನೂನು ಮಾಡ್ತೀವಿ, ಸುರಕ್ಷತಾ ಕಾಯ್ದೆ ತರ್ತೀವಿ ಅಂತ ಹೇಳ್ತಾ ಇದ್ರು. ಆದರೆ ಕಾನೂನು ಮಂತ್ರಿಗಳು ಇದಕ್ಕೆ ವ್ಯತಿರಿಕ್ತ ಭಾವನೆಯನ್ನು ವ್ಯಕ್ತಪಡಿಸಿದ್ರು. ಈ ನಿಟ್ಟಿನಲ್ಲಿ ವಕೀಲರು ಬಹಳಷ್ಟು ಮಂದಿ ಬೆಳಗಾವಿಗೆ ಬಂದಿದ್ರು ಇಡೀ ಕರ್ನಾಟಕದಿಂದ. ಯಾಕೆಂದರೆ ವಕೀಲರ ಮೇಲೆ ಇವತ್ತು ಆಗ್ತಾ ಇರುವಂಥ ಒಂದು ಹಲ್ಲೆ, ಕಷ್ಟ, ದೌರ್ಜನ್ಯ, ಭಾಳಷ್ಟು ವ್ಯಥೆ ಪಡ್ತಾ ಇದ್ದಾರೆ ವಕೀಲರು, ಕಷ್ಟದಲ್ಲಿದ್ದಾರೆ. ಆದ್ದರಿಂದ ಇದೊಂದು ದೊಡ್ಡ ವಕೀಲರ ಸಮೂಹ ಇವತ್ತು ಬಂದು ಒತ್ತಾಯ ಪಡಿಸಿದ್ದಕ್ಕೆ ಮಾನ್ಯ ಅಶ್ವಥ್ ನಾರಾಯಣ್ ಅವ್ರು ಬಂದಿದ್ದರು, ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರು ಬಂದಿದ್ದರು, ನಮಗೆ ಒಂದು ಭರವಸೆಯನ್ನು ನೀಡಿದ್ರು ಮಾಡ್ತೀವಿ ಅಂತ. ಹಾಗೆ ಗೋವಿಂದ ಕಾರಜೋಳ ಅವ್ರು ಬಂದಿದ್ದರು, ಭರವಸೆಯನ್ನು ನೀಡಿದ್ರು. ಆದರೆ ಸಿದ್ದರಾಮಯ್ಯನವರು ಸಹ ಬರ್ತೀವಿ ಅಂತ ಹೇಳಿದರು. ಆದರೆ ಇವತ್ತಿನ ದಿನ ಕಂದಾಯ ಸಚಿವರಾದ ಶ್ರೀ ಅಶೋಕ್ ಹಾಗೂ ಜೆ ಡಿ ಎಸ್ಸಿನ ಆಡಳಿತ ಪಕ್ಷದ ವಿರೋಧ ಪಕ್ಷದ ನಾಯಕರಾದ ಶ್ರೀ ರೇವಣ್ಣವರು ಇಬ್ಬರೂ ಸಹ ಬಂದು ಇಬ್ಬರೂ ಒಮ್ಮತದಲ್ಲಿ ಇದು ವಿರೋಧ ಪಕ್ಷ ಹಾಗೂ ಆಡಳಿತ ಪಕ್ಷ ಮೂರು ಪಕ್ಷದವರು ಬಂದು ಒಮ್ಮತದಲ್ಲಿ ಇದನ್ನು ನಾವು ಮಂಡಿಸ್ತೀವಿ, ಇದನ್ನು ಕಾನೂನಾಗಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದರಿಂದ ವಕೀಲರಿಗೆ ಸುರಕ್ಷತೆಯ ಒಂದು ಭರವಸೆ ಬಂದಿದೆ. ವಕೀಲರು ಕೆಲಸ ಮಾಡೋ ಪರಿಸರ ಬಹಳ ಭಯಂಕರವಾಗಿದೆ. ಈ ಸುರಕ್ಷತೆ ಬಂದಲ್ಲಿ ನಮಗೆ ಒಂದು ಫಲಕಾರಿಯಾಗ್ತದೆ. ಆದ್ದರಿಂದ ಈ ಕ್ಷಣದಲ್ಲಿ ಎಲ್ಲ ನೆರೆದಿರ್ತಕ್ಕಂತಹ ಸುಮಾರು 5,000 ವಕೀಲರು ಈ ಒಂದು ಅಹೋರಾತ್ರಿ ಧರಣಿಯನ್ನು ಹಿಂಪಡೆದು ನಾವು ವಾಪಸ್ ತೆರಳ್ತಾ ಇದ್ದೀವಿ. ವಕೀಲರಲ್ಲಿ ಮನವಿ, ಸುರಕ್ಷಿತವಾಗಿ ಮನೆಗೆ ತೆರಳೋದಕ್ಕೆ ನಾವು ಕೇಳ್ಕೊಳ್ತೀವಿ. ಒಂದು ಆ್ಯಕ್ಟ್ನ ಕಾಯ್ದೆಯನ್ನು ಡಿಸ್ಕಸ್ ಮಾಡಿ ಅದರಲ್ಲಿ ಏನು ನ್ಯೂನತೆಗಳಿದೆ ಅಂತ ನೋಡಿಕೊಂಡು ಇದೇ ಅಧಿವೇಶನದಲ್ಲಿ ಸಾಧ್ಯವಾದರೆ ಇಲ್ಲ ಮುಂದಿನ ಅಧಿವೇಶನದಲ್ಲಿ ಅವರು ಮಂಡಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಮೊನ್ನೆ ಕಂದಾಯ ಸಚಿವರು, ಚೀಫ್ ಮಿನಿಸ್ಟರು ಸಹ ಕಂದಾಯ ಸಚಿವರಿಗೆ ಹೇಳಿದ್ದಾರೆ, ನೀನು ಹೇಳು ಇದನ್ನು ನಾವು ಮಂಡಿಸ್ತೀವಿ ಅಂತ ನೀನು ಅಂಡರ್ಟೇಕಿಂಗ್ ಒಂದು ಮಾತು ಹೇಳು ಅಂತ ಹೇಳಿದ್ದಾರೆ. ಆದ್ದರಿಂದ ವಕೀಲರು ಇದನ್ನು ಈ ಒಂದು ಭರವಸೆಯ ಮೇಲೆ ಸರ್ಕಾರ ಕೊಟ್ಟಂಥ ಭರವಸೆಯ ಮೇಲೆ ನಾವು ವಾಪಸ್ ಪಡೀತಾ ಇದ್ದೀವಿ. ವಿವೇಕ್ ಸುಬ್ಬಾರೆಡ್ಡಿ ವಕೀಲರ ಸಂಘದ ಅಧ್ಯಕ್ಷರು ಬೆಂಗಳೂರು, ವಿಶಾಲ್ ರಘು ನಮ್ಮ ಬಾರ್ ಕೌನ್ಸಿಲ್ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಕಳಿಸ್ಕೊಟ್ಟಿದ್ರು. ಅಶೋಕ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳ ಪ್ರತಿನಿಧಿಯಾಗಿ ಬಂದು ಭರವಸೆಯನ್ನು ನೀಡಿದ್ದಾರೆ. ನಮ್ಮ ಏನು ವಕೀಲರ ರಕ್ಷಣಾ ಕಾಯ್ದೆಯನ್ನು ನಾವು ಈ ಅಧಿವೇಶನದಲ್ಲೇ ಅಥವಾ ಮುಂದಿನ ಅಧಿವೇಶನದಲ್ಲಿ ನಿಮ್ಮ 100% ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಅದರಿಂದ ನಾವೆಲ್ಲ ನಮ್ಮೆಲ್ಲ ಬಾರ್ ಕೌನ್ಸಿಲ್ನ ಅಧ್ಯಕ್ಷರಿದ್ದಾರೆ, ವಕೀಲರ ಸಂಘದ ಅಧ್ಯಕ್ಷರು ಬೆಂಗಳೂರು, ಇಡೀ ರಾಜ್ಯದ ವಕೀಲರ ಸಮುದಾಯ, ನಾವು ಅಶೋಕ್ ಅವರ ಮಾತು, ರೇವಣ್ಣ ಅವ್ರ ಮಾತು, ಡಿ ಕೆ ಶಿವಕುಮಾರ್ ಅವ್ರ ಮಾತು, ಕಾರಜೋಳ ಗೋವಿಂದ ಕಾರಜೋಳರವರು, ಅಶ್ವಥ್ ನಾರಾಯಣ ಇವರೆಲ್ಲ ಮಾತು ಏನಿದೆ ನಮ್ಮ ಈ ಅಧಿವೇಶನದಲ್ಲಿ ಅಥವಾ ಮುಂದಿನ ಅಧಿವೇಶನದಲ್ಲಿ ನಮ್ಮ ಅಡ್ವೊಕೇಟ್ಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಜಾರಿ ಬರುತ್ತೆ, ಆ ದೃಷ್ಟಿಯಿಂದ ನಾವು ಧರಣಿಯನ್ನು ವಿತ್ಡ್ರಾ ಮಾಡಿದ್ದೀವಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.